ಸೊ ಇದು ನನ್ನ ಫ್ರೆಂಡ್ ತೊಗೊಂಡಿರೋ ಮೊಬೈಲು. ನೀವು ನೋಡ್ತಾ ಇರ್ಬೋದು, ಥಿಕ್ನೆಸ್ ವೈಸ್ ಸಕ್ಕತ್ತಾಗಿದೆ ಬರುತ್ತೆ ಮೊಬೈಲ್ ಮಾತ್ರ. ಸೊ ಆನ್ ಮಾಡೋದು ಫೈನಲಿ ಒಂದು ಮೊಬೈಲ್ ಅನ್ಬಾಕ್ಸು ಮಾಡೋ ಅದೃಷ್ಟ ನಮಗೂ ಬಂದಿದೆ. ಸೊ ಇನ್ಮೇಲೆ ಸ್ವಲ್ಪ ಅನ್ಬಾಕ್ಸಿಂಗು ಕೂಡ ಮಾಡ್ತಾ ಹೋಗೋಣ, ಹೊಸ ಪ್ರಾಡಕ್ಟ್ಗಳು ನಿಮಗೂ ಪರಿಚಯ ಮಾಡ್ತಾ ಹೋಗೋಣ. ಸೊ ಏನಪ್ಪ ಅನ್ಬಾಕ್ಸಿಂಗ್ ಅಂತ ಹೇಳಿದ್ರೆ, ಸೊ ಒನ್ ಆಫ್ ದ ಬೆಸ್ಟ್ ಫೋನ್ ಅಂತಲೇ ಹೇಳ್ಬೋದು. ನಾನು ಅಂದ್ಕೊಂಡಿರ್ಬಿಟ್ಟೆ ಒನ್ ಆಫ್ ದ ಬೆಸ್ಟ್ ಪರ್ಫಾರ್ಮೆನ್ಸ್ ವೈಸು, ಅಮೌಂಟ್ ವೈಸು ಒನ್ ಆಫ್ ದ ಬೆಸ್ಟ್ ಅಂತಲೇ ಹೇಳ್ಬೋದು. ಸೊ ಯಾವುದಪ್ಪ ಅಂತೇಳಿದ್ರೆ, ಸೊ ಎಲ್ಲರೂ ಫೇವ್ರೇಟ್ ಆಗಿರೋಂತಹ OnePlus. ನಾನು OnePlus ಇವಾಗ OnePlus ಅನ್ಬಾಕ್ಸ್ ಮಾಡ್ತಾ ಹೋಗ್ತಾಯಿದ್ದೀನಿ. OnePlus Nord CE3 Lite 5G ಅಂತ. ಸೊ ನೀವು ನೋಡ್ತಾ ಇರೋ ಹಾಗೆ ನನ್ನ ಹತ್ರ ಇದೆ OnePlus Nord CE3 Lite 5G. ಸೊ 5G ಮೊಬೈಲ್ ಇವಾಗ ನೀವು ನೋಡ್ತಾ ಇರ್ಬೋದು, ಒಂದ್ರ ಮೇಲೆ ಒಂದು 5G ಮೊಬೈಲ್ ಬರ್ತದೆ. ಸೊ OnePlus ಅವರು ಹಾಗೆ ಬಡ್ಜೆಟ್ ಫೋನ್ ಅಂತಲೇ ಹೇಳ್ಬೋದು. ಸೊ ಮಸ್ತಾಗಿದೆ ಕ್ವಾಲಿಟಿ ವೈಸ್ ಮಾತ್ರ. ನನಗಂತೂ ಸಖತ್ ಇಷ್ಟ ಆಯಿತು ಮೊಬೈಲ್ ಮಾತ್ರ. ಸೊ ಅದರದ್ದು ಒಂಥರ ಫಿನಿಶಿಂಗ್ ನೋಡಿದ್ರೆ ಒಂದು ಲೈಕ್ ಬ್ಯಾಕು ಫ್ರಂಟು ಗ್ಲಾಸ್ ಫಿನಿಶಿಂಗು ಮತ್ತು ಆ ಥಿಕ್ನೆಸ್ಸು ನಾವು ಆ ಬಗ್ಗೆ ವೀಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ Techboyky ಇದೆ. ಹೊಸಬ್ರು ನೋಡಿದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಅಂತ ಕ್ಲಿಕ್ ಮಾಡಿ. ನಿಮ್ಮ ಸಪೋರ್ಟಿಂದನೇ ನಾವು ಇದೇ ಥರ ಮುಂದೆ ವೀಡಿಯೋಸ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಸೊ ಡೈರೆಕ್ಟಾಗಿ ವೀಡಿಯೋಗೆ ಹೋಗ್ಬಿಡೋಣ. ಒನ್ ಆಫ್ ದ ಬೆಸ್ಟ್ ಅಂತಲೇ ಹೇಳ್ಬೋದು. ಸೊ ನಾವು ಯಾವ ಮೊಬೈಲ್ ತೊಗೊಂಡಿರೋದು, ಸೊ ವೇರಿಯಂಟಲ್ಲಿ ಬರುತ್ತೆ. ಒಂದು 8GB ರ್ಯಾಮು ಮತ್ತು 156GB 126GB ಇಂಟರ್ನಲ್ ಬರುತ್ತೆ. ಅದು 19,999 ಬರುತ್ತೆ. ಸೊ ಇನ್ನೊಂದು 8GB ರ್ಯಾಮು ಮತ್ತು 256GB ಇಂಟರ್ನಲ್ ಬರುತ್ತೆ. ಅದು ಬಂದು 21,999 ಬರುತ್ತೆ. ನಾವು ತೊಗೊಂಡಿರೋದು 21,999ಗೆ. ಸೊ ಈ ಮೊಬೈಲ್ನ ಆಲ್ಮೋಸ್ಟ್ ಸ್ಟಾಕ್ ಇಲ್ಲ ಅಂತಲೇ ಹೇಳ್ಬಿಟ್ಟಿದ್ರು ಅನಿಸುತ್ತೆ. ರೀಸೆಂಟ್ಲಿ ನೆನ್ನೆ ತಾನೇ ವಿಡಿಯೋ ಈ ಮೊಬೈಲ್ ಅನ್ಬಾಕ್ಸ್ ಮಾಡಿದ್ದು. ಸೊ ನನ್ನ ಫ್ರೆಂಡಿದ್ದು ಇದು ಮೊಬೈಲು. ಸೊ ಅವ್ರು ತೊಗೊಂಡ್ರು, ಅವ್ರನ್ನ ಕೇಳ್ಬಿಟ್ಟು ನಾನು ಒಂದು ವೀಡಿಯೋಸ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಕ್ಕೆ ಸೊ ಅವ್ರು ಒಪ್ಕೊಂಡು ಈ ವಿಡಿಯೋ ಮೊಬೈಲ್ ಕೊಟ್ಟಿದ್ದಾರೆ. ಸೊ ಥ್ಯಾಂಕ್ಸ್ ಬ್ರೋ. ಆಮೇಲೆ ಇನ್ನೊಂದು ಈ ವಿಡಿಯೋ ಏನಪ್ಪ ಅಂತೇಳಿದ್ರೆ, ಸೊ ಮಸ್ತಾಗಿದೆ ಮೊಬೈಲ್ ಮಾತ್ರ. ಅಂಡರ್ ಬಜೆಟು 5G ಮೊಬೈಲು. ಆಲ್ಮೋಸ್ಟ್ ನಾವು ಒಂದು ಮೊಬೈಲ್ ತೊಗೋಬೇಕಂತೇಳಿದ್ರೆ ಒಂದು ತಲೆಯಲ್ಲಿರುತ್ತೆ ನಮಗೆ, ಏನಪ್ಪ ಅಂತೇಳಿದ್ರೆ ಕ್ಯಾಮ್ರಾ ಕ್ಲಾರಿಟಿ ಚೆನ್ನಾಗಿರಬೇಕು, ನೋಡೋಕೆ ಮಾತ್ರ ಮಸ್ತಾಗಿರಬೇಕು, ಬಿಡು ಶೈನಿಂಗ್ ಹೊಡಿತಾ ಇರಬೇಕು, ಯಾರ ಥರ ಇಲ್ದಿರೋ ಮೊಬೈಲ್ ನಮ್ಮ ಹತ್ರ ಇರಬೇಕು ಅಂತ. ಆಮೇಲೆ ಬಿಟ್ಟರೆ ಕ್ಯಾಮ್ರಾ ಮತ್ತು ಪ್ರೊಸೆಸಿಂಗು ನಾವು ಯೂಸ್ ಮಾಡ್ತಾ ಯಾವುದೇ ಥರ ಲ್ಯಾಗ್ ಆಗೋದಾಗಲಿ ಅದಕ್ಕೆ ಏನು ಮಾಡಬೇಕಂತ ರ್ಯಾಮ್ ಎಕ್ಸ್ಟೆಂಡ್ ಮಾಡಬೇಕಾಗುತ್ತೆ. ಸೊ ಅದೇ ಥರ 8GB ರ್ಯಾಮು ಅಪ್ ಟು 4GB ಎಕ್ಸ್ಟರ್ನಲ್ ರ್ಯಾಮ್ ಕೂಡ ಕೊಟ್ಟಿದ್ದಾರೆ. ಸೊ ಓಕೆನಾ. ಸೊ ಮಸ್ತು ಥಿಕ್ನೆಸ್ಸು ಮ್ಯಾಟ್ರಿಗೆ ಬರೋದಂದರೆ 8.3 mm ಥಿಕ್ನೆಸ್ ಕೊಟ್ಟಿದ್ದಾರೆ. ಸೊ ನೀವು ನೋಡ್ತಾ ಇರೋದು ಫುಲ್ ಫ್ಲ್ಯಾಟ್ ಆಗಿದೆ. ಗ್ಲಾಸ್ ಫಿನಿಶಿಂಗ್ ಬ್ಯಾಕ್ ಸೈಡು ಕೂಡ ಗ್ಲಾಸ್ ಫಿನಿಶಿಂಗು, ಫ್ರಂಟ್ ಸೈಡು ಮುಂದೆ ಗ್ಲಾಸ್ ಫಿನಿಶಿಂಗು, ಮತ್ತು ಗ್ಲಾಸ್ ಬಂದುಬಿಟ್ಟು ಗೊರಿಲ್ಲಾ ಗ್ಲಾಸಿಂದ ತುಂಬಿದೆ. ಸೊ ಗೊರಿಲ್ಲಾ ಗ್ಲಾಸ್ ಯೂಸ್ ಮಾಡಿದ್ದಾರೆ. ಸೊ ಯಾವುದೇ ಥರ ಕೆಳಗಡೆ ಬೀಳ್ಸೋದಾಗಲಿ, ಸೊ ಅದರ ಎಕ್ಸ್ಪೆರಿಮೆಂಟ್ ಮಾಡೋಕ್ಕೆ ಫ್ರೆಂಡ್ ಮೊಬೈಲು. ಸೊ ಇಲ್ಲಾಂದರೆ ಕೆಳಗಡೆ ಹಾಕ್ಬಿಡ್ತಾ ಇದೆ. ಸೊ ಇದು ಗೊರಿಲ್ಲಾ ಗ್ಲಾಸ್ ಮಾಡಿದ್ದಾರೆ. ಸೊ ಕೆಳಗಡೆಯಿಂದ ಬಿದ್ದರೂ ಅಷ್ಟು ಸುಲಭವಾಗಿ ಅದೇ ಥರ ಏನೂ ಡ್ಯಾಮೇಜ್ ಆಗುತ್ತೆ ಕಾಣಲ್ಲ. ಸೊ ಥಿಕ್ನೆಸ್ ಬಂತು 8.3 mm ಕೊಟ್ಟಿದ್ದಾರೆ. ಓಕೆನಾ. ಸೊ ಫುಲ್ 6.72 ಇಂಚಸ್ ಡಿಸ್ಪ್ಲೇ ಇದೆ. ಸೊ ಡಿಸ್ಪ್ಲೇ ಮಾತ್ರ ಅಲ್ಟಿಮೇಟ್ ಆಗಿದೆ. ಒಂಥರ 4K ಒಂಥರ ಮಸ್ತಾಗಿ ರೆಸಲ್ಯೂಷನ್ ಸಕ್ಕತ್ತಾಗಿ ವೀಡಿಯೋಸ್ ನೋಡೋದಾಗಲಿ, ಅಕಸ್ಮಾತ್ ಬೇರೆ ಯಾವ್ದಾದ್ರು ಗೇಮಿಂಗ್ಸ್ ಆಡೋದಾಗಲಿ ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಡಿಸ್ಪ್ಲೇ ಮಾತ್ರ ಅಲ್ಟಿಮೇಟ್ ಆಗಿದೆ. 6.72 ಇಂಚಸ್ ಫುಲ್ SD ಡಿಸ್ಪ್ಲೇ ಕೊಟ್ಟಿದ್ದಾರೆ. ಆಮೇಲೆ ಇದು 695 ಸ್ನ್ಯಾಪ್ಡ್ರ್ಯಾಗನ್ ಯೂಸ್ ಮಾಡಿದರೆ 5G ಚಿಪ್ ಯೂಸ್ ಮಾಡಿದ್ದಾರೆ. ಸೊ 5G ನೀವು ನೋಡ್ತಾ ಇರ್ಬೋದು. ಇನ್ನು ನೆಕ್ಸ್ಟ್ ಬರ್ತಾ 5G ಮೊಬೈಲ್ಸ್ಗಳೇ ಫುಲ್ಲು 4G ಕಮ್ಮಿ ಆಗ್ತಾ ಬರುತ್ತೆ. ಸೊ ಬರೋಕ್ಕೂ ಸ್ವಲ್ಪ ಲೇಟ್ ಆಗುತ್ತೆ. ಸೊ ಇವಾಗಿಂದನೇ 5G ಮೊಬೈಲ್ ಲಾಂಚ್ ಮಾಡ್ಕೊಂಡು ಬರ್ತಾ ಇರೋದ್ರಿಂದ 695 ಸ್ನ್ಯಾಪ್ಡ್ರ್ಯಾಗನ್ ಯೂಸ್ ಮಾಡಿದ್ದಾರೆ. ಓಕೆನಾ. ಆಕ್ಚುಲಿ 695 ಸ್ನ್ಯಾಪ್ಡ್ರ್ಯಾಗನ್ ಯೂಸ್ ಮಾಡಿದ್ದಾರೆ. ಮಾತ್ರ ಮೊಬೈಲ್ ಮಾತ್ರ ಅಲ್ಟಿಮೇಟ್ ಆಗಿದೆ. ನಾನು ಹೇಳಿದಾಗೆ 8GB ರ್ಯಾಮು ಮತ್ತು 126GB ಅದು ಬಂದು 19,900 ಇತ್ತು. ಸೊ ಓಕೆ ತೊಗೋಬೋದು, ಅದಕ್ಕಿಂತ ಏನಿಲ್ಲ. 8GB ರ್ಯಾಮು 126GBನೇ. ಸೊ ಅದು ಬಂದು ಓಕೆ ಅಂಡರ್ ಬಜೆಟ್. ಸೊ ಸ್ವಲ್ಪ ಇಂಟರ್ನಲ್ ಎಕ್ಸ್ಟ್ರಾ ಮಾಡಿದರೆ 8GB ರ್ಯಾಮು ಮತ್ತು 256GB ಇಂಟರ್ನಲ್ಲು. ನಾವು ಯಾವುದೇ ಥರ ಸ್ಟೋರೇಜ್ ಮಾಡೋದಾಗಲಿ, ಅಕಸ್ಮಾತ್ ನೀವು ಲಾಗಿಂಗ್ ಆಗಿರೋದು ಫೋಟೋ ನೀವು ನೋಡ್ತಾ ಇರ್ತೀರ, ಫೋಟೋ ಈ ಲೆವೆಲ್ಗೆ ಮಾತ್ರ ಫೋಟೋ ಅಲ್ಟಿಮೇಟ್ ಆಗಿರ್ಬೋದು. ಅಲ್ಟಿಮೇಟ್ ಆಗಿದೆ ಗುರು ಮಾತ್ರ. ಫೋಟೋ ಮಾತ್ರ ಯಾವುದೇ ನೀವು OnePlus ಅಂದ್ರೆ ನಿಮಗೆ ಒಂದು ರೇಂಜಿಗೆ ನಿಮ್ಮದು ಏನಪ್ಪ ಹೇಳ್ತಾರೆ. ಸೊ ಎಕ್ಸ್ಪೆಕ್ಟೇಷನೇ ಚೇಂಜ್ ಆಗಿಬಿಡುತ್ತೆ. ಎಲ್ಲ ಮೊಬೈಲ್ ನೋಡಿದ್ರು ಐಫೋನು OnePlus ರೇಂಜಿಗೆ ಒಂದೊಂದು ಲೆವೆಲ್ಗೆ ಅದೇ ಥರ ಹತ್ತನೇ ಆಗುತ್ತೆ ಅಂತಲೇ ಹೇಳ್ಬೋದು. OnePlus ಅಂದ್ರೂ ನಾರ್ಮಲ್ ಮೊಬೈಲ್ಸ್ಗೆ ಏನಿಲ್ಲ. ಮೊಬೈಲ್ ಫೋಟೋ ವೈಸ್ ಆಗಲಿ ಅಂತ ಕಾಂಪ್ರಮೈಸೇ ಇಲ್ಲ OnePlusಲ್ಲಿ. ಮಾತ್ರ ಅಲ್ಟಿಮೇಟ್ ಆಗಿದೆ ಅವರು ಮೊಬೈಲ್ ಮಾತ್ರ ಸಕ್ಕತ್ ನನಗೆ ಇಷ್ಟ ಆಯಿತು. ಸೊ ನಿಮ್ಮ ಮುಂದೆ ನಾನು ಶೇರ್ ಮಾಡ್ಕೋಬೇಕಂತ ನನ್ನ ಫ್ರೆಂಡಿಗೆ ಕೇಳ್ಬಿಟ್ಟು ನನಗೆ ಅನ್ಬಾಕ್ಸಿಂಗ್ ಮಾಡ್ತಾ ಇರೋದು. ನಿಮಗೇನು ಇಷ್ಟ ಆಯ್ತು ಬೇಕಾದ್ರೆ ನಾನು ಸಜೆಷನ್ ಮಾಡ್ತೀನಿ ಇವರು. ನನಗೂ ಹೋದಾಗ ಅವ್ನು ಹೇಳಿದಾಗ ನನಗೇನೋ ಗೊತ್ತಿಲ್ಲ. ಸೊ ಸ್ಪೆಸಿಫಿಕ್ಕಾಗಿ ಆ ಮೊಬೈಲ್ ಬಗ್ಗೆ ನೋಡಿದಾಗ, ಅಕಸ್ಮಾತ್ ಆ ಮೊಬೈಲ್ ಅನ್ಬಾಕ್ಸಿಂಗ್ ಮಾಡಿದಾಗ ಅಲ್ಲಿ ಸ್ಟೋರಲ್ಲಿ ಅನ್ಬಾಕ್ಸಿಂಗ್ ಮಾಡಿರೋದ್ರಿಂದ ನೋಡಿದಾಗ ಮಾತ್ರ ಮೊಬೈಲ್ ಸಕ್ಕತ್ ಇಷ್ಟ ಆಗುತ್ತೆ. ಲೈಕ್ ಆಗೋಯ್ತು ಮೊಬೈಲ್ ಮಾತ್ರ. ಇದು ನಾವು ಬ್ಲ್ಯಾಕ್ ವಿತ್ ಗ್ರೇ ಫಿನಿಶಿಂಗ್, ಮ್ಯಾಟ್ ಫಿನಿಶಿಂಗು ಮಾತ್ರ, ಬ್ಲ್ಯಾಕ್ ಮಾತ್ರ ಶೈನಿಂಗ್ ಮಾತ್ರ ಸಕ್ಕತ್ತಾಗಿದೆ. ಓಕೆನಾ. ಇನ್ನೊಂದು ಬಂದ್ಬಿಟ್ಟು 67 ವ್ಯಾಟ್ ಹೈ ವೋಲ್ಟೇಜ್ ಚಾರ್ಜರ್ ಕೊಟ್ಟಿದ್ದಾನೆ. ವಿತಿನ್ 30 ಮಿನಿಟ್ಸ್ ಅಂದ್ಕೊಳ್ಳಿ. ಓಕೆನಾ. ಹೈ ವೋಲ್ಟೇಜ್ 100% ಚಾರ್ಜ್ ಆಗುತ್ತೆ. ಸೂಪರ್ ಆಗಿದೆ. ನೋಡ್ತಾ ಇದ್ದೀರಲ್ಲ, ಇದೇ ಮೊಬೈಲು. ಸೊ ಈ ಮೊಬೈಲ್ ಅನ್ಬಾಕ್ಸಿಂಗ್ ಮಾಡಿ ನನಗೆ ಫೇಸ್ಬುಕ್ ವೀಡಿಯೋಗಳು ನೋಡಿದರೆ ಮಾತ್ರ ಸಾಕಾಗಿದೆ. ಆಮೇಲೆ ನೀವು ನೋಡ್ತಾ ಇರ್ಬೋದು, ಅದೇ 8GB ರ್ಯಾಮು 56GB, ಆಮೇಲೆ IM ನಂಬರ್ ಸೇಮ್ ಇದೆಲ್ಲ ಕೊಟ್ಟಿರ್ತಾರೆ. ಸೊ ಕಲರ್ ವೈಸ್ ಅಷ್ಟೇ ಸಾಕಾಗಿದೆ. ಸೊ ಇದೇ
ಇದು ನನ್ನ ಫ್ರೆಂಡ್ ತೊಗೊಂಡಿರೋ ಮೊಬೈಲು. ನೋಡ್ತಾ ಇರ್ಬೋದು ಥಿಕ್ನೆಸ್ ವೈಸ್ ಸಕ್ಕತ್ತಾಗಿದೆ ಬರುತ್ತೆ ಮೊಬೈಲ್ ಮಾತ್ರ. ಸೊ ಆನ್ ಮಾಡೋದು ಫುಲ್ ಡಿಸ್ಪ್ಲೇ. ಓಕೆ, ಫುಲ್ ಡಿಸ್ಪ್ಲೇ ಅಂತ ಸಕ್ಕತ್ತಾಗಿದೆ ಮೊಬೈಲ್ ಮಾತ್ರ. ನನಗೆ ಯೂಸ್ ಮಾಡೋಕ್ಕೆ ಸಕ್ಕತ್ತು ಇಷ್ಟ ಆಯಿತು. ಸೊ ಇದೇ ಥರನೇ ರೈಟ್ ಸೈಡಲ್ಲಿ ಪವರ್ ಆಫ್ ಬಟನ್ ಕೊಟ್ಟಿದ್ದಾನೆ. ಆಮೇಲೆ ರೈಟ್ ಮತ್ತು ಕೆಳಗಡೆ ರೈಟ್ ಸೈಡಲ್ಲಿ ಪವರ್ ಆಫ್ ಬಟನು ಮತ್ತು ವ್ಯಾಲ್ಯೂಮ್ ಆಫ್ ಬಟನು ಮತ್ತು ಇಲ್ಲಿ ಸಿಮ್ ಸ್ಲಾಟಿಂಗು ಮತ್ತು ಚಾರ್ಜಿಂಗ್ ಟೈಪು ಸಿ ಚಾರ್ಜಿಂಗು. ಓಕೆನಾ, ಇಲ್ಲಿ ಮಾತ್ರ ಇಲ್ಲಿ ಇಯರ್ಫೋನು ವೈರಿಂಗ್ ಇಯರ್ಫೋನ್ ಬರ್ತಲ್ಲ ಅದನ್ನು ಕನೆಕ್ಟ್ ಮಾಡ್ಕೊಂಡು ಕೊಟ್ಟಿದ್ದಾನೆ. ಆಮೇಲೆ ಇಲ್ಲಿ ನೋಡಿ ಸ್ಪೀಕರು, ನೀವು ಸ್ಪೀಕರ್ ಹೇಳೋದು ಮಾಡ್ತೀನಿ. ಸ್ಪೀಕರು 200 ವ್ಯಾಲ್ಯೂಮ್. ಓಕೆನಾ, 200% ವ್ಯಾಲ್ಯೂಮ್ ಹಾಕ್ಕೊಂಡು ಬೇಕಾದ್ರೆ ನೀವು ಮೂವಿಗಳಾಗಲಿ ಸಾಂಗ್ಸ್ ಆಗಲಿ ಕೇಳ್ಬೋದು. ಹೌದು, 100% ನಾರ್ಮಲಾಗಿ ಬರ್ತಾಯಿದ್ದು, ಇದಕ್ಕೆ ಇವಾಗ 200 ವ್ಯಾಲ್ಯೂಮ್ ಹಾಕ್ಕೊಂಡು ಬೇಕಾದ್ರೆ ನೀವು ಕೇಳಿಸ್ಕೋಬೋದು. ಸ್ಪೀಕರ್ ವೈಸು ಮಾತ್ರ ಆಡಿಯೋ ವೈಸು ಮಾತ್ರ ಸಕ್ಕತ್ತಾಗಿದೆ ಅಂತಲೇ ಹೇಳ್ಬೋದು. ಸೊ ಆಲ್ಮೋಸ್ಟ್ ಈ ಮೊಬೈಲ್ ಬಗ್ಗೆ ಫೇಸ್ಬುಕ್ಕಾಗಿ ಹೇಳಿದ್ದೀನಿ. ಸೊ ನಾನೇ ಅಕಸ್ಮಾತ್ ಕೇಳೋರಿದ್ದರೆ ಅಂಡರ್ ಬಜೆಟ್ ಬ್ರೋ, ನಂಗೆ 20,000 22,000 ಒಂದು ರೇಂಜಿಗೆ ಒಳ್ಳೆ ಮೊಬೈಲ್ ಬೇಕು, 5G ಮೊಬೈಲ್ ಅಂತ ಹೇಳಿದ್ರೆ ಇದಕ್ಕೆ ಹೋಗ್ಬೋದು ಅಂತ ನಾನು ಹೇಳ್ತೀನಿ. ಸೊ ಅನ್ಬಾಕ್ಸ್ ಆಗಿತ್ತು, ಇದೇ ಥರ ಅನ್ಬಾಕ್ಸ್ ಮಾಡಬೇಕಾ ಅಂತ ಕಾಮೆಂಟ್ ಸೆಕ್ಷನ್ ತಿಳಿಸಿ. ನಿಮ್ಮ ಸಪೋರ್ಟ್ ತುಂಬ ಮುಖ್ಯ ಆಗುತ್ತೆ. ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಆಲ್ ಅಂತ ಕ್ಲಿಕ್ ಮಾಡಿ ಇದೇ ಥರ ಫಾಲೋ ಮಾಡಿ ಅಂತ ಹೇಳ್ತಾ, ಥ್ಯಾಂಕ್ ಯು ಸೊ ಮಚ್ ಇಷ್ಟೊತ್ತರೆಗೂ ವಿಡಿಯೋ ನೋಡೋಕ್ಕೆ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಆಲ್ ಅಂತ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ನಮಸ್ಕಾರ, ಥ್ಯಾಂಕ್ ಯು ಸೊ ಮಚ್.